ಅಲ್ಲು ಅರ್ಜುನ್ ನಟನೆಯ ಪುಷ್ಪ ಸಿನಿಮಾ ವಿಶ್ವದಾದ್ಯಂತ ಭಾರಿ ಸೆನ್ಸೇಷನ್ ಮೂಡಿಸಿತ್ತು. ಸಿನಿಮಾದ ಹಾಡು ಡೈಲಾಗ್ಗಳು ವಿದೇಶದಲ್ಲೂ ಹೆಚ್ಚು ಪ್ರಸಿದ್ಧಿ ಪಡೆದುಕೊಂಡಿತ್ತು. ಸಿನಿಮಾ ಕೂಡ ಅಷ್ಟೇ ಪ್ರಮಾಣದಲ್ಲಿ ಸಕ್ಸಸ್ ಕಂಡಿತ್ತು. ಇನ್ನು ಪುಷ್ಪ ಸಿನಿಮಾದಲ್ಲಿ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ಗೆ ನಾಯಕಿಯಾಗಿ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಕಾಣಿಸಿಕೊಂಡಿದ್ರು. ಸಿನಿಮಾ 5 ಭಾಷೆಗಳಲ್ಲಿ ರಿಲೀಸ್ ಆಗಿ ಭರ್ಜರಿ ಯಶಸ್ಸು ಕೂಡ ಕಂಡಿತ್ತು. ಇನ್ನು ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡಿಕೊಂಡಿತ್ತು. ಪುಷ್ಪ ಸಿನಿಮಾ ರಿಲೀಸ್ ಸಮಯದಲ್ಲಿ ಪುಷ್ಪ ಭಾಗ 2 ಬರುತ್ತೆ ಎಂಬ ಗುಸುಗುಸು ಕೂಡ ಹೆಚ್ಚಾಗಿತ್ತು. ಇದಕ್ಕೆ ಚಿತ್ರತಂಡ ಕೂಡ ಪುಷ್ಪ ಸಕ್ಸಸ್ ಆದ ಬಳಿಕ ಪುಷ್ಪ 2 ಮಾಡೋದಾಗಿ ಘೋಷಿಸಿತ್ತು. ಅಂದಿನಿಂದ ಇಂದಿನವರೆಗೂ ಪುಷ್ಪ 2 ಚಿತ್ರ ಹೇಗೆ ಬರಲಿದೆ ಎಂಬ ಚರ್ಚೆಗಳು ಆಗುತ್ತಲೇ ಇವೆ. ಸದ್ಯ ಚರ್ಚೆಗಳ ನಡುವೆಯೇ ಪುಷ್ಪ ಸಿನಿಮಾ ತಂಡದಿಂದ ಹೊಸದೊಂದು ವಿಷಯ ಹೊರಬಿದ್ದಿದೆ. ಪುಷ್ಪ 2 ಚಿತ್ರ ಇನ್ನು ಸೆಟ್ಟೇರುವ ಮೊದಲೆಯೇ ಪ್ರೇಕ್ಷಕ ವಲಯದಲ್ಲಿ ಭಾರಿ ಹೈಪ್ ಕ್ರಿಯೇಟ್ ಮಾಡಿಕೊಂಡಿದೆ. ಹೀಗಾಗಿ ಪುಷ್ಪ ಭಾಗ 1 ಸಕ್ಸಸ್ ಆಗಿರುವ ಹಿನ್ನೆಲೆಯಲ್ಲಿ ಚಿತ್ರತಂಡಕ್ಕೂ ಕೂಡ ಪುಷ್ಪ 2 ಸಿನಿಮಾವನ್ನ ಅದ್ದೂರಿಯಾಗಿ ಮಾಡಬೇಕಾದ ಒತ್ತಡ ಹೆಚ್ಚಿದೆ. ಪ್ರೇಕ್ಷಕರ ನಿರೀಕ್ಷೆಯೂ ಕೂಡ ಹಾಗೇ ಇದೆ. ಹೀಗಾಗಿ ಚಿತ್ರತಂಡ ಈಗಿನಿಂದಲೇ ಚಿತ್ರದ ಕೆಲಸಗಳನ್ನ ಪ್ರಾರಂಭಿಸಿದೆ. ಸದ್ಯ ಈಗ ಪುಷ್ಪ 2 ಚಿತ್ರ 400 ಕೋಟಿ ಬಜೆಟ್ನಲ್ಲಿ ತಯಾರಾಗಲಿದೆ ಎಂಬ ಚರ್ಚೆ ಶುರುವಾಗಿದೆ. ಪುಷ್ಪ 1ನಲ್ಲಿ 194 ಕೋಟಿ ಬಜೆಟ್ ಹಾಕಿ ಚಿತ್ರ ತಯಾರಿಸಲಾಗಿತ್ತು. ಈಗ ಪುಷ್ಪ 2ಗೆ 400 ಕೋಟಿ ಬಜೆಟ್ ಹಾಕಲಾಗುತ್ತದೆ ಎಂದು ಹೇಳಲಾಗುತ್ತಿದ್ದು, ಪುಷ್ಪ 2ನಲ್ಲೂ ಯಾವುದೇ ಬಾಲಿವುಡ್ ಕಲಾವಿದರು ಇರೋದಿಲ್ಲ ಅಂತ ಹೇಳಲಾಗುತ್ತಿದೆ. ಈಗಾಗಲೇ ಪುಷ್ಪ 2ಗೆ ಹೈ ವೋಲ್ಟೇಜ್ ಸ್ಕ್ರಿಪ್ಟ್ ತಂಡ ಚಿತ್ರದ ನಿರ್ದೇಶಕ ಸುಕುಮಾರ್ ರೆಡಿ ಮಾಡಿದ್ದಾರೆ. ಜೂನ್ ಅಥವಾ ಜುಲೈನಲ್ಲಿ ಚಿತ್ರೀಕರಣ ಆರಂಭವಾಗಲಿದೆ. ಈ ಹಿಂದೆ ಪುಷ್ಪದಲ್ಲಿ ಚಿತ್ರೀಕರಿಸಿದ್ದ ಅರಣ್ಯದಲ್ಲಿ ಭಾಗಶಃ ಪುಷ್ಪ 2 ಚಿತ್ರೀಕರಣ ನಡೆಯಲಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಮುಂದಿನ ವರ್ಷ ಜನವರಿ ವೇಳೆಗೆ ಚಿತ್ರೀಕರಣ ಪೂರ್ಣಗೊಳಿಸುವ ಗುರಿ ಇಟ್ಟುಕೊಂಡಿದ್ದು, ಇದಾದ ಬಳಿಕ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನ ಕನಿಷ್ಠ 4 ತಿಂಗಳಲ್ಲಿ ಮಾಡಿಕೊಳ್ಳಲು ನಿರ್ಧರಿಸಲಾಗಿದೆಯಂತೆ. ಪುಷ್ಪ 2 ಸಿನಿಮಾವನ್ನ ಅದ್ದೂರಿಯಾಗಿ ಮಾಡಲಿದ್ದು, ಇದಕ್ಕಾಗಿ ಚಿತ್ರದ ನಿರ್ಮಾಪಕರು 400 ಕೋಟಿ ಬಂಡವಾಳ ಹಾಕಲು ಮುಂದಾಗಿದ್ದಾರೆ ಎಂಬ ವಿಚಾರ ಈಗ ಚಿತ್ರರಂಗದಲ್ಲಿ ಬಿಸಿ ಬಿಸಿ ಚರ್ಚೆಯಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.